ಹಾಯ್ ಹಲೋ ಎಲ್ಲರಿಗೂ ಸುಚಿತ್ರ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾವು ಈಗಿನ ಕಾಲದಲ್ಲಿ ಸರಿಸುಮಾರು ಎಲ್ಲರ ಮನೆಯಲ್ಲೂ ಮೈಕ್ರೋವೇವ್ಸನ್ನು ಬಳಸ್ತಿರ್ತಾರೆ. ಆದರೆ ಕೆಲವರು ಮೈಕ್ರೋವೇವನ್ನು ಕೇವಲ ಫುಡ್ ಹೀಟ್ ಮಾಡೋದಕ್ಕೋಸ್ಕರ ಬಳಸ್ತಾರೆ. ಆ ರೀತಿ ಅಲ್ಲದೆ ನಾವು ಈ ಮೈಕ್ರೋವೇವನ್ನು ತುಂಬ ವಿಧದಲ್ಲಿ ಬಳಸ್ಬೋದು. ಈ ರೀತಿ ಬಳಸೋದ್ರಿಂದ ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಕೆಲಸ ತುಂಬ ಸಿಂಪ್ಲಿಫೈ ಆಗುತ್ತೆ, ಅದ್ರ ಜೊತೆ ತುಂಬ ಈಸಿ ಕೂಡ ಆಗುತ್ತೆ. ಬನ್ನಿ ಅದು ಯಾವ್ಯಾವ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ. ನಾವು ಹೆಂಗಸರು ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋದ ತಕ್ಷಣ ಮಾಡೋ ಫಸ್ಟ್ ಕೆಲಸ ಕಾಫಿ ಮಾಡೋದು. ಇದನ್ನು ನಾವು ಈ ಮೈಕ್ರೋವೇವಲ್ಲಿ ತುಂಬ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮೈಕ್ರೋಸೇಫ್ ಬೌಲನ್ನು ತಗೋಬೇಕು. ಯಾವುದೇ ಕಾರಣಕ್ಕೂ ಮೈಕ್ರೋಸೇಫ್ ಬೌಲನ್ನೇ ಬಳಸಬೇಕು, ಬೇರೆ ಯಾವುದೇ ಬೌಲ್ ಬಳಸಬಾರ್ದು. ನಿಮಗೆ ಈಗ ಸಕ್ಕರೆ ಮತ್ತು ಇನ್ಸ್ಟಂಟ್ ಕಾಫಿ ಪುಡಿ ಮತ್ತು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ನಿಮ್ಮ ಇಷ್ಟ ಹಾಕಿದ್ರೆ ಹಾಕ್ಕೋಬಹುದು. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಈಗ ನಾವು ಮೈಕ್ರೋವೇವ್ನಲ್ಲಿ ಇಡೋಣ. ನೋಡಿ ಈ ರೀತಿ ಇಟ್ಟು ಟೈಮ್ ಸೆಟ್ ಮಾಡೋಣ. ನಾನಿಲ್ಲಿ ಹೈ ಪವರ್, ಇದು ಬೈ ಡಿಫಾಲ್ಟಾಗಿ ಹೈ ಪವರಲ್ಲೇ ಇರುತ್ತೆ. ಬೇಸಿಕ್ ಎಲ್ಲ ನಾವು ಹೈ ಪವರಲ್ಲೇ ಯೂಸ್ ಮಾಡೋದು. ನೋಡಿ ನಾನಿಲ್ಲಿ 2 ನಿಮಿಷ ಟೈಮ್ ಸೆಟ್ ಮಾಡಿದ್ದೆ, ಬಟ್ ನಾನು 1 ಮಿನಿಟ್ಗೆ ತಗೊಂಡಿದ್ದೀನಿ. ಜಸ್ಟ್ 1 ಕಪ್ ಕಾಫಿನೇ ಅಲ್ವಾ, ಅದರಿಂದ 1 ಮಿನಿಟ್ಗೆ ಆಯಿತು. ನೀವು ಜಾಸ್ತಿ ಕಾಫಿ ಮಾಡೋಂಗಿದ್ರೆ ಇನ್ನು ಸ್ವಲ್ಪ ಟೈಮ್ ಜಾಸ್ತಿ ಇನ್ಕ್ರೀಸ್ ಮಾಡ್ಬೋದು. ನಾನು 1 ಮಿನಿಟ್ಗೆ ಆಗಿರೋದ್ರಿಂದ ತೆಗೆದಿದ್ದೀನಿ. ನೋಡಿ ತುಂಬ ಫಾಸ್ಟಾಗಿ ತುಂಬ ಈಸಿಯಾಗಿ ನಮ್ಮ ಇನ್ಸ್ಟಂಟ್ ಕಾಫಿ ಅನ್ನೋದು ರೆಡಿಯಾಗಿದೆ. ತುಂಬ ಟೇಸ್ಟೂ ಸಹ ಇರುತ್ತೆ ನಮ್ಗೆ ಈ ರೀತಿ ಮಾಡೋದ್ರಿಂದ. ತುಂಬ ಫಾಸ್ಟಾಗಿ ಟೊಮೊಟೊ ಪ್ಯೂರಿ ಇಲ್ಲಾಂದರೆ ಏನಕ್ಕಾದರೂ ಟೊಮೊಟೊ ಚೆನ್ನಾಗಿ ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು. ಈ ರೀತಿ 4 ಕಡೆನ ಕಟ್ ಮಾಡಿಕೊಂಡು ಆಮೇಲೆ ಮೈಕ್ರೋಸೇಫ್ ಬೌಲನ್ನು ತಗೊಂಡು ಆಮೇಲೆ ನಾನಿಲ್ಲಿ ಇಡ್ತಾ ಇದ್ದೀನಿ. ಜಸ್ಟ್ ಟೈಮ್ ಬಂದುಬಿಟ್ಟು ನೋಡಿ 2 ಮಿನಿಟ್ಸ್ ಸೆಟ್ ಮಾಡಿದ್ದೀನಿ. 2 ಮಿನಿಟ್ಸ್ಗೆ ತುಂಬ ಫಾಸ್ಟಾಗಿ ತುಂಬ ಸಾಫ್ಟಾಗಿ ನಮ್ಮ ಟೊಮೊಟೊ ರೆಡಿ ಆಗುತ್ತೆ. ನೋಡಿ ತುಂಬ ಸಾಫ್ಟಾಗಿದೆ, ಅದರಲ್ಲಿರುವ ಜ್ಯೂಸ್ ಎಲ್ಲ ಕಾಣಿಸ್ತಿದೆ ಅಲ್ಲಿ, ರಸ ಎಲ್ಲ ಯಾವ ರೀತಿ ಬಂದಿದೆ. ಈಗ ಇದನ್ನು ನೀವು ತಣ್ಣಗಾದ್ಮೇಲೆ ಟೊಮೊಟೊ ಪ್ಯೂರಿಯನ್ನು ಮಿಕ್ಸಿಗೆ ಹಾಕಿ ಬಳಸ್ಬಹುದು, ಬೇರೆ ಏನಕ್ಕಾದರೂ. ಇಲ್ಲಾಂದರೆ ಈ ರೀತಿಯೂ ಸಹ ನೀವು ಬಳಸ್ಬೋದು. ತುಂಬ ಸಾಫ್ಟಾಗಿರುತ್ತೆ ಮತ್ತು ತುಂಬ ಫಾಸ್ಟಾಗಿ ಕೂಡ ನಮಗೆ ಆಗುತ್ತೆ. ಮೈಕ್ರೋವೇವ್ನಲ್ಲಿ ತುಂಬ ಈಸಿಯಾಗಿ ಎಗ್ ಆಮ್ಲೆಟ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಗ್ಗು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರದ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಮೈಕ್ರೋಸೇಫ್ ಬೌಲು ಇಲ್ಲ ಪ್ಲೇಟು, ನಾನಿಲ್ಲಿ ತಗೊಂಡಿರೋದು ಮೈಕ್ರೋಸೇಫ್ ಪ್ಲೇಟನ್ನು ತಗೊಂಡಿದ್ದೀನಿ. ನೀವು ಬೌಲಲ್ಲೂ ಕೂಡ ಮಾಡ್ಬೋದು. ಇದು ಮೈಕ್ರೋಸೇಫ್ ಪ್ಲೇಟು. ಇದಕ್ಕೆ ನೀವು ಎಣ್ಣೆ ಕೂಡ ಅಪ್ಲೈ ಮಾಡ್ಕೋಬಹುದು. ನಾನು ಅಪ್ಲೈ ಮಾಡಿಲ್ಲ, ಬೇಕಂದರೆ ಎಣ್ಣೆನೂ ಹಾಕಬಹುದು. ಎಣ್ಣೆ ಹಾಕಿನೂ ಸಹ ಇಡ್ಬೋದು. ಈಗ ನಾನು ಇದನ್ನು ಇಡ್ತಾಯಿದ್ದೀನಿ. ನೀವು ಬೇಕಂದರೆ ಎಣ್ಣೆ ಮೇಲೆ ಕೂಡ ಅಪ್ಲೈ ಮಾಡ್ಕೋಬಹುದು. ಈಗ ನಾನಿಲ್ಲಿ ಟೈಮ್ ಸೆಟ್ ಮಾಡ್ತಾಯಿದ್ದೀನಿ. 2 ಮಿನಿಟ್ಸ್ ಟೈಮ್ ಸೆಟ್ ಮಾಡ್ತಾಯಿದ್ದೀನಿ. ಹೈ ಪವರಲ್ಲಿ 2 ಮಿನಿಟ್ಸ್ ಆಗಿದೆ. ಈಗ ತೆಗಿಯೋಣ. ನೀವು ಬೇಕಂದರೆ ಮಧ್ಯದಲ್ಲಿ ಇದನ್ನು ಪಾಸ್ ಮಾಡಿಬಿಟ್ಟು ಬೇಕಂದರೆ ಎಣ್ಣೆ ಹಾಕ್ಕೋಬಹುದು. ನಾನು ಯಾವುದೇ ಎಣ್ಣೆ ಇಲ್ಲಿ ಹಾಕಿಲ್ಲ, ನೀವು ಹಾಕ್ಕೋಬಹುದು. ನೋಡಿ ಇರುತ್ತೆ, ತಗೊಳ್ಳುವಾಗ ತುಂಬ ಕೇರಾಗಿ ತಗೊಳ್ಳಿ. ನೋಡಿ ತುಂಬ ಸಾಫ್ಟಾಗಿ ನಮ್ಮ ಎಗ್ ಆಮ್ಲೆಟ್ ರೆಡಿ ಆಗಿದೆ. ನಾನು ಎಣ್ಣೆ ಸ್ವಲ್ಪನೂ ಕೂಡ ಹಾಕಿಲ್ಲ, ಆದರೂ ತುಂಬ ಸಾಫ್ಟಾಗಿದೆ. ಕೆಳಗಿನ ಭಾಗದಲ್ಲಿ ಎಲ್ಲೂ ಸಹ ನಮಗೆ ಅಂಟ್ಕೊಂಡಿಲ್ಲ. ನಿಮ್ಗೆ ಬೇಕು ಅಂದರೆ ಎಣ್ಣೆ ಹಾಕ್ಕೋಬಹುದು. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಸೊಂಡಿಗೆಯನ್ನು ಹಾಕ್ತಾಯಿದ್ದೀನಿ. ನೀವು ಹಪ್ಪಳ ಕೂಡ ಹಾಕ್ಕೋಬೋದು. ಇಲ್ಲಿ ನೀವು ಎಣ್ಣೆನೂ ಚೆನ್ನಾಗಿ ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬಹುದು. ನಾನಿಲ್ಲಿ ಎಣ್ಣೆ ಏನೂ ಹಾಕಿಲ್ಲ. ನಾವು ಬೇಗ ಮಾಡ್ಕೋಬೋದು. ಜಸ್ಟ್ 30 ಸೆಕೆಂಡ್ಸ್ ಅಷ್ಟೇ ಟೈಮು. ನಾವು ಮಾತಾಡೋ ಅಷ್ಟರಲ್ಲೇ 30 ಸೆಕೆಂಡ್ಸ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಾವು ಏನಾದರೂ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಊಟಕ್ಕೆ ಕೂತ್ಕೊಳ್ಬೇಕು ಅನ್ನೋ ಅಷ್ಟು ಟೈಮಲ್ಲಿ ನಾವು ಬೇಕಿದ್ರೆ ತುಂಬ ಫಾಸ್ಟಾಗಿ ಮಾಡ್ಕೋಬಹುದು. ಇದು ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ ನಾನು ಎಣ್ಣೆನೂ ಹಾಕಿಲ್ಲ. ನೀವು ಸ್ವಲ್ಪ ಟೇಸ್ಟಾಗಿ ಬೇಕು ಅಂದರೆ ಸ್ವಲ್ಪ ಎಣ್ಣೆ ಕೂಡ ಅಪ್ಲೈ ಮಾಡ್ಬೋದು. ಹೆಲ್ತ್ ಕಾನ್ಷಿಯಸ್ ಇರೋರು ಎಣ್ಣೆ ಅಪ್ಲೈ ಮಾಡ್ದೇ ಸಹ ತಿನ್ಬೋದು. ನೋಡಿ 30 ಸೆಕೆಂಡ್ಸ್ ಆಗಿದೆ. ತುಂಬ ಚೆನ್ನಾಗಿ ನಮಗೆ ಗರಿಗರಿಯಾಗಿ ನಮಗೆ ಸೊಂಡಿಗೆ ಅನ್ನೋದು ರೆಡಿ ಆಗಿದೆ. ವಿತಿನ್ 30 ಸೆಕೆಂಡ್ಸಲ್ಲೇ ನಮಗೆ ಸೊಂಡಿಗೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಇದೆ. ನೀವು ಬೇಕಂದರೆ ಎಣ್ಣೆ ಹಾಕಿ ಅದ್ರ ಮೇಲೆ ಉಪ್ಪು ಖಾರ ಹಾಕಿ ಸಹ ಆ ರೀತಿನೂ ಮಾಡ್ಕೋಬಹುದು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಲೂಗಡ್ಡೆಯನ್ನು ತುಂಬ ಈಸಿಯಾಗಿ ಯಾವ ರೀತಿ ಬಾಯ್ಲ್ ಮಾಡೋದು ಅಂತ ನೋಡೋಣ. ಚಿಕ್ಕ ಮಕ್ಕಳಿರೋ ಅಂಥ ಮನೆಯಲ್ಲಿ ನಾವು ಒಂದೊಂದೇ ಆಲೂಗಡ್ಡೆಯನ್ನು ನಾವು ಬೇಯಿಸಿ ಅವ್ರಿಗೆ ತಿನ್ನಿಸ್ತಾ ಇರ್ತೀವಿ. ಅಂಥವ್ರಿಗೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಆಲೂಗಡ್ಡೆಯನ್ನು ಅಲ್ಲಲ್ಲಿ ಹೋಲ್ ಮಾಡಿ, ಇಲ್ಲಿ ಚಾಕುನಲ್ಲಾಗಲಿ ಇಲ್ಲ ಫೋರ್ಕ್ನಲ್ಲಿ ಈ ರೀತಿ ಹೋಲ್ಸ್ ಮಾಡಿ, ಇದರಿಂದ ಚೆನ್ನಾಗಿ ಒಳಗಡೆನೂ ಕೂಡ ಬೆಂದುತ್ತೆ. ಮತ್ತು ಮೈಕ್ರೋಸೇಫ್ ಬೌಲನ್ನು ತಗೊಂಡು ಈಗ ನಾವು ಮೈಕ್ರೋವೇವ್ನಲ್ಲಿ ಇಡೋಣ. ಇಲ್ಲಿ ನಾನು ಬಂದುಬಿಟ್ಟು 1 ನಿಮಿಷ 30 ಸೆಕೆಂಡ್ಸ್ ಟೈಮ್ ಅಡ್ಜಸ್ಟ್ ಮಾಡಿದ್ದೀನಿ. ನೀವು 2 ಮಿನಿಟ್ಸ್ ಕೂಡ ಇಡಬಹುದು. ತುಂಬ ಸಾಫ್ಟಾಗಿ ನಮಗೆ ಮಕ್ಕಳಿಗೆ ತಿನ್ನಿಸ್ಬೇಕು ಅಂತ, ಮತ್ತು ನಾವು ಬೇರೆ ಏನಕ್ಕಾದರೂ ಒಂದೊಂದೇ ಹಾಕೋಂಥ ಟೈಮಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದೇ ಅಲ್ಲ, ನಾವು 1 kgವರೆಗೂ ಕೂಡ ನಾವು ಈ ರೀತಿಯೇ ಇದರಲ್ಲೇ ನಾವು ಬಾಯ್ಲ್ ಮಾಡ್ಕೋಬಹುದು. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ತೋರಿಸ್ತಾ ಇದ್ದೀನಿ. ನೀವು 1 kgನೂ ಕೂಡ ನಾವು ಇದರಲ್ಲೇ ನಾವು ಆಲೂಗಡ್ಡೆಯನ್ನು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಪಲ್ಯ ಬೇರೆ ಸಾರು ಏನಕ್ಕೆ ಆಗಲಿ ನಾವು ಇದರಲ್ಲಿ ತುಂಬ ಈಸಿಯಾಗಿ ನಾವು ಬಾಯ್ಲ್ ಮಾಡ್ಕೋಬೋದು. ಇದರಿಂದ ನಮ್ಮ ಕೆಲಸ ತುಂಬ ಈಸಿಯಾಗಿ ಆಗುತ್ತೆ. ಜಾಸ್ತಿ ಮಾಡಿದಾಗ ಸ್ವಲ್ಪ ಟೈಮನ್ನು ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ತುಂಬ ಸಾಫ್ಟಾಗಿ ನಮ್ಮ ಆಲೂಗಡ್ಡೆ ಬೆಂದಿದೆ, ಬಿಸಿ ಇದೆ. ಒಂದು ಫೋರ್ಕೋ ಇಲ್ಲ ಸ್ಪೂನ್ ಸಹಾಯದಿಂದ ಅದರ ಮೇಲಿನ ಸಿಪ್ಪೆಯನ್ನು ತೆಗಿಬಹುದು. ನಾನು ಬಿಸಿ ಇರೋದ್ರಿಂದ ನೋಡಿ ಹಾಗೇ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತಿನ್ನಿಸ್ತೀವಲ್ಲ, ಕ್ಯಾರೆಟ್, ಆಲೂಗಡ್ಡೆ ಈ ರೀತಿ ಒಂದೊಂದೇ ನಾವು ತುಂಬ ಈಸಿಯಾಗಿ ಈ ರೀತಿ ಮಾಡಿ ಅವ್ರಿಗೆ ತಿನ್ನಿಸ್ಬಹುದು. ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಪ್ರತಿದಿನ ಕಡಲೆ ಬೀಜವನ್ನು ಚಟ್ನಿಗೂ ಇಲ್ಲ ಬೇರೆ ಏನಕ್ಕಾದ್ರೂ ಇಲ್ಲಾಂದರೆ ಮಕ್ಕಳಿಗೆ ತಿನ್ನಕ್ಕೆ ಕೊಡೋದಕ್ಕೂ ಈ ರೀತಿ ಫ್ರೈ ಮಾಡ್ತಾನೆ ಇರ್ತೀವಿ. ಆದರೆ ಸ್ಟವ್ ಮೇಲೆ ಮಾಡೋಂಗಾದ್ರೆ ಮಿನಿಮಮ್ 5 ನಿಮಿಷ ಆದರೂ ಟೈಮ್ ತಗೊಳುತ್ತೆ. ಆದರೆ ನಾವು ಇಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲನೂ ಸ್ಪ್ರೆಡ್ ಮಾಡಿ ಅದರ ಮೇಲೆ ನಾನು ಇಲ್ಲಿ 3 ನಿಮಿಷ ಹೈ ಪವರಲ್ಲಿ ಟೈಮ್ ಕೊಟ್ಟಿದ್ದೀನಿ. 3 ನಿಮಿಷ ಆದಮೇಲೆ ನೋಡೋಣ. ನಾವು ಈ ರೀತಿ ನಮಗೆ ಕಡಲೆ ಬೀಜ ಔಟ್ಸೈಡ್ ಹಂಗೆ ಇಟ್ಟರೆ ಅದು ಬೇಗ ಹುಳುಗಳು ಬೀಳುತ್ತೆ. ಈ ರೀತಿ ತಂದ ತಕ್ಷಣ ಫ್ರೈ ಮಾಡಿ ಇಡೋದ್ರಿಂದ ಅದರಲ್ಲಿ ಹುಳುಗಳು ಬೀಳೋದಿಲ್ಲ. ಮತ್ತು ಮಕ್ಕಳಿಗೆ ನಾವು ಈ ರೀತಿ ಕಡಲೆ ಬೀಜವನ್ನು ಫ್ರೈ ಮಾಡಿ ಅದ್ರ ಜೊತೆ ಬೆಲ್ಲವನ್ನು ಹಾಕಿ ಕೊಡೋದ್ರಿಂದ ಅವ್ರ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ. ನೋಡಿ, 3 ನಿಮಿಷಕ್ಕೆ ಈ ರೀತಿ ಇದೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಕಲರ್ ಬ್ಲ್ಯಾಕ್ ಇದೆ ಅಲ್ವಾ, ಅದಕ್ಕೆ ಇನ್ನೂ ಸ್ವಲ್ಪ ವೈಟ್ ಇರಬೇಕಂದ್ರೆ 2 ನಿಮಿಷಕ್ಕೂ ಸಹ ನೀವು ತಗೋಬಹುದು. ನಾನು ಇಲ್ಲಿ 3 ನಿಮಿಷ ಆಗಿರೋದ್ರಿಂದ ಸ್ವಲ್ಪ ಗರ್ಗರಿಯಾಗಿ ಇದೆ. ನೋಡಿ ಎಷ್ಟು ಫಾಸ್ಟಾಗಿ ನಮ್ಮ ಕೆಲಸ ಅನ್ನೋದು ಆಗುತ್ತೆ. ಅದೇ ನಾವು ಸ್ಟವ್ ಮೇಲೆ ಇದನ್ನು ಮಾಡಬೇಕಂದ್ರೆ ಮಿನಿಮಮ್ 5 ರಿಂದ 7 ನಿಮಿಷ ಟೈಮ್ ತಗೊಳುತ್ತೆ. ಇದರಲ್ಲಾದರೆ ತುಂಬ ಈಸಿಯಾಗಿ 2 ನಿಮಿಷದಲ್ಲೇ ಮಾಡ್ಕೋಬಹುದು. ನೋಡಿ, ಇದು ಫ್ರೆಶ್ ಆಗಿರುವಂಥ ಕರಿಬೇವು ಎಲೆ. ಇದನ್ನು ನಾವು ಕೆಲವು ರೆಸಿಪೀಸ್ಗೆ ನಾವು ಒಣಗಿರುವ ಕರಿಬೇವನ್ನು ಹಾಕ್ತೀವಿ. ಆದರೆ ನಾವು ಒಣಗಿಸ್ಬೇಕಂದ್ರೆ ನಮಗೆ ಮಿನಿಮಮ್ 2-3 ಡೇಸ್ ಆಗುತ್ತೆ. ಚೆನ್ನಾಗಿ ಬಿಸಿಲಿದ್ದರೆ 2 ಡೇಸಲ್ಲಿ ಆಗುತ್ತೆ. ಆದರೆ ಇದರಲ್ಲಿ ನಾವು ಕೇವಲ 3 ನಿಮಿಷದಲ್ಲೇ ನಾವು ಚೆನ್ನಾಗಿ ಡ್ರೈ ಆಗಿ ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆ ನಿಂತು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಆಮೇಲೆ ನಾನು ಇಲ್ಲಿ 3 ನಿಮಿಷ ಟೈಮನ್ನು ಸೆಟ್ ಮಾಡಿದ್ದೀನಿ. ನೀವು ಇದೇ ರೀತಿ ಪುದೀನವನ್ನು ಸಹ ಮಾಡ್ಕೋಬಹುದು. ಟೀ ಮಾಡೋ ಅಂಥ ಟೈಮಲ್ಲಿ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡು ಹಾಕ್ಕೋಬಹುದು. ಮತ್ತು ಮೆಂತ್ಯ ಸೊಪ್ಪನ್ನು ಪುಡಿ ಮಾಡಿಕೊಂಡು ಮೆಂತ್ಯ ಸೊಪ್ಪು ಪುಡಿಯನ್ನು ಕೂಡ ಯೂಸ್ ಮಾಡ್ಬೋದು, ಅಂದರೆ ಕಸ್ತೂರಿ ಮೇಥಿ. ಈ ರೀತಿ ಮಾಡೋದ್ರಿಂದ ನೋಡಿ ಎಷ್ಟು ಫಾಸ್ಟಾಗಿ ಆಗಿದೆ. ನಮ್ಗೆ ಕೇವಲ 3 ನಿಮಿಷದಲ್ಲಿ ನೋಡಿ, ಕೇವಲ ಕೈಯಲ್ಲಿ ಅಂತ ಇದ್ರೇ ಎಷ್ಟು ನೀಟಾಗಿ ಪುಡಿ ಆಗ್ತಾಯಿದೆ. ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸದವರೆಗೂ ನಮಗೆ ಯೂಸ್ ಮಾಡ್ಕೋಬಹುದು. ಶಾವಿಗೆಯನ್ನು ಹುರ್ಕೊಳ್ಳೋಣ. ನಾವು ಪಾಯಸವನ್ನು ಮಾಡೋವಂಥ ಟೈಮಲ್ಲಿ ಸ್ಟವ್ ಮೇಲೆ ಇಟ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಹುರಿದೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಹೊತ್ತು ಟೈಮ್ ತಗೊಳುತ್ತೆ. ಆದರೆ ನಮ್ಮ ಮೈಕ್ರೋವೇವ್ನಲ್ಲಿ ತುಂಬ ಈಸಿಯಾಗಿ ನಾನು ಇಲ್ಲಿ ಕೇವಲ 1 ನಿಮಿಷಕ್ಕೆ ಟೈಮ್ ಸೆಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕಂಗಿದ್ರೆ 2 ಮಿನಿಟ್ಸ್ ಆ ಥರ ಸೆಟ್ ಮಾಡ್ಕೊಳ್ಳಿ. ಮತ್ತು ನೀವು ಬೌಲಲ್ಲಿ ಹಾಕಿದ್ರೆ ಮಧ್ಯದಲ್ಲಿ ಒಂದ್ಸಲ ಮೈಕ್ರೋವೇವನ್ನು ಪಾಸ್ ಮಾಡಿ ಮತ್ತೆ ಒಂದ್ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಆನ್ ಮಾಡಿ. ಈ ರೀತಿ ಮಾಡೋದ್ರಿಂದ ಎಲ್ಲ ಕಡೆನೂ ಚೆನ್ನಾಗಿ ಫ್ರೈ ಆಗುತ್ತೆ. ನಾನು ಸ್ವಲ್ಪನೇ ಹಾಕಿದ್ದೀನಿ. ನೋಡಿ, ನೀವು ಜಾಸ್ತಿ ಹಾಕಂಗಿದ್ರೆ ಮೈಕ್ರೋವೇವ್ ಸೇಫ್ ಬೌಲಲ್ಲಿ ಹಾಕಿ ಮಧ್ಯೆ ಈ ರೀತಿ ಒಂದ್ಸಲ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ನಮಗೆ ಮೈಕ್ರೋವೇವಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಇದು ಒಂದೇ ಕಡೆ ಈವೆನ್ ಆಗಿ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೂ ನಿಮಗೆ ಸ್ವಲ್ಪ ಕೆಂಪಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಟೈಮ್ ಜಾಸ್ತಿ ಸೆಟ್ ಮಾಡ್ಕೋಬಹುದು. ನೀವು ಇದೇ ರೀತಿ ರವೆ, ಉಪ್ಪಿಟ್ಟು ರವೆ ಆಗ್ಬೋದು ಮತ್ತು ಬಾಂಬೆ ರವೆ ಎಲ್ಲನೂ ಸಹ ಈ ರೀತಿ ಹುರಿದಿಟ್ಟು ಆಮೇಲೆ ಸ್ಟೋರ್ ಮಾಡ್ಕೋಬಹುದು. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ನಾವು ಮನೆಯಲ್ಲಿ ಬಾದಾಮಿಯನ್ನು ನೆನೆಸ್ಕೊಂಡು ತಿನ್ನಬೇಕು ಅಂದರೆ ನಮಗೆ ಫುಲ್ ಹೋಲ್ ನೈಟ್ ಎಲ್ಲ ನೆನೆಸ್ತೀವಿ. ಇಲ್ಲ ಇನ್ನೂ ಸ್ವಲ್ಪ ಬೇಗ ಬೇಕು ಅಂದರೆ ಬಿಸಿನೀರು ಹಾಕಿದ್ರೆ 1-2-3 ಅವರ್ಸ್ಗೆ ಚೆನ್ನಾಗಿ ನೆನೆಯುತ್ತೆ. ಆಗ ನಾವು ಸಿಪ್ಪೆಯನ್ನು ತೆಗೆದು ತಿನ್ನಬಹುದು. ಆದರೆ ನಮ್ಮ ಮೈಕ್ರೋವೇವ್ನಲ್ಲಿ ತುಂಬ ಈಸಿಯಾಗಿ ನಮಗೆ ಫಾಸ್ಟಾಗಿ ಆಗುತ್ತೆ. ನೋಡಿ,
ಈಗ ನಾನು ಸ್ವಲ್ಪ ನೀರನ್ನು ಹಾಕಿ ಮೈಕ್ರೋಸೇಫ್ ಬೌಲನ್ನು ತಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಈಗ ನಾನು ಮೈಕ್ರೋವೇವ್ನಲ್ಲಿ ಇಡ್ತಾಯಿದ್ದೀನಿ. 3 ನಿಮಿಷ ಟೈಮನ್ನು ಸೆಟ್ ಮಾಡಿದ್ದೀನಿ. 3 ನಿಮಿಷ ಆದಮೇಲೆ ನೀವೇ ನೋಡಿ ಎಷ್ಟು ಸಾಫ್ಟಾಗಿ ಬಾದಾಮಿ ಚೆನ್ನಾಗಿ ಬೆಂದಿರುತ್ತೆ. ನಾವು ತುಂಬ ಈಸಿಯಾಗಿ ನಮ್ಗೆ ಯಾವಾಗ ಬೇಕೋ ಅವಾಗ ಅಂಥ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ತಿನ್ಬೋದು. ಮಕ್ಕಳು ಕೂಡ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಬೆಳಿಗ್ಗೆ ತಿನ್ನಬೇಕಂದ್ರೆ ಫುಲ್ ಹೋಲ್ ನೈಟ್ ನೆನೆಸ್ತೀವಿ, ಇಲ್ಲಾಂದರೆ ಬಿಸಿನೀರು ಹಾಕಿದ್ರೆ ಒಂದು 2-3 ಅವರ್ಸ್ ಆದರೂ ನೆನೆಬೇಕು. ಆದರೆ ತುಂಬ ಫಾಸ್ಟಾಗಿ ನಮ್ಮ ಮೈಕ್ರೋವೇವ್ನಲ್ಲಿ ನೋಡಿ ಎಷ್ಟು ಈಸಿಯಾಗಿ ಆಗುತ್ತೆ. ಪಾಯಸಕ್ಕಾಗ್ಬೋದು, ಇಲ್ಲ ತಿನ್ನೋಕ್ಕಾಗ್ಬೋದು. ಇದೇ ರೀತಿ ಗೋಡಂಬಿ, ವಾಲ್ನಟ್ಸ್ ಏನೇ ಆಗಲಿ ಈ ರೀತಿ ಮಾಡ್ಕೋಬಹುದು. ನೋಡಿ ಎಷ್ಟು ಈಸಿಯಾಗಿ ಅದರ ಮೇಲಿನ ಸಿಪ್ಪೆ ಬರ್ತಾಯಿದೆ. ಜಸ್ಟ್ ನಾನು ಒಂದು ಕೈಯಲ್ಲೇ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬೆರಳಲ್ಲಿ ಹಿಂಗೆ ಅಂತ ಇದ್ರೇ ಸಿಪ್ಪೆ ತುಂಬ ಸಲೀಸಾಗಿ ಬರ್ತಾಯಿದೆ. ಲಾಸ್ಟ್ ಹ್ಯಾಕು, ನಾವು ನಿಂಬೆಹಣ್ಣನ್ನು ಜ್ಯೂಸ್ಗೂ ಬೇರೆ ಏನಕ್ಕಾದರೂ ನಾವು ಕಟ್ ಮಾಡಿ ಇಣ್ತೀವಿ. ನಾವು ಎಷ್ಟೇ ಜೋರಾಗಿ ಪ್ರೆಸ್ ಮಾಡಿ ಇಣ್ದ್ರೂ ಅದರಲ್ಲಿ ರಸ ನೀಟಾಗಿ ಬರಲ್ಲ. ಒಂದು 80% ಬರುತ್ತೆ, ಒಂದು 20% ಅದೇ ರೀತಿಯೇ ಇರುತ್ತೆ. ಆದರೆ ನಮ್ಮ ಮೈಕ್ರೋವೇವ್ನಲ್ಲಿ ನಾವು ಕೇವಲ 30 ಸೆಕೆಂಡ್ಸ್ ಇಟ್ಟರೆ ಅದು ತುಂಬ ಸಾಫ್ಟಾಗಿ ಆಗಿ ಅದರಲ್ಲಿ ಎಷ್ಟು ರಸ ಇರುತ್ತೋ ಅದೆಲ್ಲನೂ ಸಹ ನಮಗೆ ಬರುತ್ತೆ. ಕೇವಲ 30 ಸೆಕೆಂಡ್ನಲ್ಲಿ ಅಷ್ಟೇ ನೋಡಿ, ತುಂಬ ಸಾಫ್ಟಾಗಿ ಆಗುತ್ತೆ. ಆಮೇಲೆ ಸ್ವಲ್ಪನೂ ಕೂಡ ನಮಗೆ ಅದರಲ್ಲಿರುವ ರಸ ವೇಸ್ಟ್ ಆಗಲ್ಲ. 30 ಸೆಕೆಂಡ್ಸ್ ಆಗಿದೆ. ನಾನು ಇಲ್ಲಿ ಕೈಯಲ್ಲಿ ಮುಟ್ತಾ ಇದ್ರೇ ಎಷ್ಟೊಂದು ಸಾಫ್ಟ್ ಆಗಿದೆ ಗೊತ್ತಾ. ಕೈಯಲ್ಲಿ ಸುಮ್ಮನೆ ಪ್ರೆಸ್ ಮಾಡ್ತಾ ಇದ್ರೇ ಒಳಗಡೆ ಹೋಗ್ತಿದೆ, ಅಷ್ಟು ನೀಟಾಗಿ ನಮಗೆ ತುಂಬ ಸಾಫ್ಟಾಗಿ ಆಗಿದೆ. ಈಗ ನೋಡಿ ನಾನು ಕಟ್ ಮಾಡಿ ತೋರಿಸ್ತೀನಿ. ಅದರಲ್ಲಿರುವ ರಸ ಎಲ್ಲನೂ ನಮಗೆ ಬರುತ್ತೆ. ಒಂದು ಸ್ವಲ್ಪನೂ ಅದರಲ್ಲಿ ನಿಂಬೆಹಣ್ಣು ಹೋಳ್ನಲ್ಲಿರಲ್ಲ, ಅಷ್ಟು ನೀಟಾಗಿ ನಮಗೆ ರಸ ಬರುತ್ತೆ. ನಿಮಗೆ ಈ ನನ್ನ ಮೈಕ್ರೋವೇವ್ ವ್ಯಾಕ್ಸ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸ್ದಾಗಿ ಈ ವಿಡಿಯೋವನ್ನು ಯಾರು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಮುಂದಿನ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಎಷ್ಟೊಂದು ರಸ ಅದರಲ್ಲಿ ಬಂದಿದೆ. ನಮ್ಗೆ ಅದರಲ್ಲಿ ಸ್ವಲ್ಪ ಕೂಡ ವೇಸ್ಟ್ ಆಗಲ್ಲ. ಈ ರೀತಿ ನಾವು ಮೈಕ್ರೋವೇವನ್ನು ಅಡುಗೆ ಮನೆಯಲ್ಲಿ ತುಂಬ ವಿಧದಲ್ಲಿ ನಾವು ಬಳಸಬಹುದು. ಇದರಿಂದ ನಮ್ಮ ಕೆಲಸ ತುಂಬ ಈಸಿ ಆಗುತ್ತೆ. ಮೈಕ್ರೋವೇವ್ ಅಂದರೆ ಕೇವಲ ಫುಡ್ ಬಿಸಿ ಮಾಡೋಕ್ಕೆ ಮಾತ್ರ ಬಳಸಬೇಕು ಅಂತ ಅಂದ್ಕೊತಾರೆ. ಅದು ತಪ್ಪು ಗ್ರಹಿಕೆ. ಎಲ್ಲದಕ್ಕೂ ಸಹ ನಾವು ಯೂಸ್ ಮಾಡ್ಬೋದು. ಮೈಕ್ರೋವೇವ್ ಕನ್ವೆನ್ಷನ್ ಅಂದರೆ ನಾವು 3 ವಿಧದಲ್ಲೂ ಕೂಡ ಯೂಸ್ ಮಾಡಬಹುದು. ಈ ರೀತಿ ಪ್ರತಿಯೊಂದಕ್ಕೂ ಯೂಸ್ ಮಾಡೋದ್ರಿಂದ ನಮ್ಮ ಕೆಲಸನೂ ತುಂಬ ಈಸಿ ಆಗುತ್ತೆ. ಇದರಿಂದ ನಮ್ಮ ಟೈಮ್ ಅನ್ನೋದು ತುಂಬಾ ಸೇವ್ ಆಗುತ್ತೆ. ನೋಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್.